ವಿಶಾಲವಾದ ನೀರಿನ ಕೊಳದಿಂದ ಸುತ್ತುವರೆದಿರುವ ಕಲ್ಲಿನ ಕೋಟೆಯೊಂದರ ಮಧ್ಯೆ ಅದ್ಭುತ ಸ್ವಯಂಭೂ ಶಿವಲಿಂಗವಿರುವ ಸುಂದರ ದೇವಾಲಯವಿದು. ಇದಿರುವುದು ತಮಿಳುನಾಡಿನ ವೆಲ್ಲೂರು ನಗರದ ಹೃದಯ ಭಾಗದಲ್ಲಿರುವ ವೆಲ್ಲೂರು ಕೋಟೆಯಲ್ಲಿ. ಈ ದೇವಾಲಯವು ತನ್ನ ವಿಜಯನಗರ ಶೈಲಿಯ ಅಪೂರ್ವ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. 100 ಅಡಿಗಳಿಗಿಂತಲೂ ಎತ್ತರವಿರುವ ಇಲ್ಲಿನ ಮುಖ್ಯ ಗೋಪುರವು ದೇವಾನುದೇವತೆಗಳ, ಪೌರಾಣಿಕ ಮಹತ್ವವಿರುವ ಶಿಲ್ಪಗಳ, ಪಶು ಪಕ್ಷಿಗಳ ಕೆತ್ತನೆಗಳಿಂದ ರಾರಾಜಿಸುತ್ತಿದೆ. ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ಸದಾಶಿವ ದೇವರಾಯನ ಆಳ್ವಿಕೆಯಲ್ಲಿ, ಅಂದರೆ ಸುಮಾರು 16ನೇ ಶತಮಾನದಲ್ಲಿ ಇಲ್ಲಿ ಆಡಳಿತ ನಡೆಸುತ್ತಿದ್ದ ವಿಜಯನಗರ ಸಾಮಂತ ರಾಜ ಚೆನ್ನಬೊಮ್ಮಿ ನಾಯಕನಿಂದ ಈ ದೇವಾಲಯವು ನಿರ್ಮಿಸಲ್ಪಟ್ಟಿತು. ಸ್ಥಳೀಯ ನಂಬಿಕೆಗಳ ಪ್ರಕಾರ ಈ ರಾಜನಿಗೆ ಒಮ್ಮೆ ಶಿವನು ಕನಸಿನಲ್ಲಿ ಕಂಡು ಇಲ್ಲಿ ದೇವಾಲಯವನ್ನು ನಿರ್ಮಿಸಲು ಸೂಚನೆ ನೀಡಿದನಂತೆ. ಆ ಸೂಚನೆಯಂತೆ ನೀರು ತುಂಬಿದ ಇರುವೆ ಹುತ್ತದಲ್ಲಿ ಸ್ವಯಂಭೂ ಶಿವಲಿಂಗ ಕಂಡುಬಂದು ರಾಜನು ಇದೇ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿದನಂತೆ. ನೀರಿನಲ್ಲಿ ಸಿಕ್ಕಿದ್ದರಿಂದ ಈ ಶಿವಲಿಂಗ ಜಲಕಂಠೇಶ್ವರ ಎಂದು ಪ್ರಸಿದ್ಧಿಯಾಗಿದೆ. ಇಲ್ಲಿ ಶಿವನು ಜಲಕಂಠೇಶ್ವರನಾಗಿ, ಪತ್ನಿಯಾದ ಪಾರ್ವತಿಯು ಅಖಿಲಾಂಡೇಶ್ವರಿಯಾಗಿ ನೆಲೆಸಿದ್ದಾರೆ.